ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮನಸ್ವಿ ಸಾಯಿ ಪಾಕಶಾಲೆ. ನಾನಿವತ್ತು ನಿಮಗೆ ಕುರಿ ಕರಳಲ್ಲಿ ಮೊಟ್ಟೆ ಹಾಕಿ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ, ಮೊದಲಿಗೆ ಇದು ಮಟನ್ ಶಾಪಲ್ಲಿ ಸಿಗುತ್ತೆ, ಕುರಿ ಕರಳು ಕೊಡಿ ಅಂದರೆ ಕೊಡ್ತಾರೆ. ಬೋಟಿಲೆಲ್ಲ ಕಾಮನ್ನಾಗಿ ಹಾಕಿರ್ತಾರೆ ಇದನ್ನು. ಇದಕ್ಕೆ ನಾನು ಒಂದು 6 ಮೊಟ್ಟೆ ತೊಗೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, 2 ಟೇಬಲ್ ಸ್ಪೂನಷ್ಟು ಕಾಲು ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಇದು ನಿಮಗೆ ಹೊಸ ಥರ ಅನ್ನಿಸ್ಬೋದು, ಬಟ್ ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಮೊದಲಿಗೆ ನೋಡಿ, ನಾನಿಲ್ಲಿ ಮೊಟ್ಟೆ ಎಲ್ಲ ಒಡೆದಿಟ್ಕೊಂಡಿದ್ದೀನಿ. ಹಾಗೆ ಅದನ್ನು ಒಂದು ಸೈಡು ಫುಲ್ಲು ಕಟ್ಕೊಂಬಿಡ್ಬೇಕು ದಾರದಲ್ಲಿ. ಈಗ ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡ್ಕೊತಾ ಇದ್ದೀನಿ. ಮೊಟ್ಟೆ ಎಲ್ಲನೂ ನೀಟಾಗಿ ಬೀಟ್ ಮಾಡ್ಕೊಳ್ಳಿ ನೋಡಿ ಈ ಥರ. ಇದಕ್ಕೆ ನಾನು ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಹಾಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಅದೆಲ್ಲ ಗಂಟು ಗಂಟು ರೀತಿ ಆಗಿರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಬೀಟ್ ಮಾಡ್ಕೊಬೇಕು ನೋಡಿ. ಈಗಾಗಿದೆ, ನಾನು ಇದನ್ನು ಲೋಟದ ಸಹಾಯದಿಂದ ಈ ಕರಳು ಒಳಗಡೆ ಒಂದು ಸೈಡ್ ಓಪನ್ ಇರುತ್ತಲ್ಲ ಅದರೊಳಗಡೆ ನಾವೀಗ ಹಾಕ್ಕೊಬೇಕು ನೋಡಿ. ಈ ಥರ ಹಾಕ್ಕೊಳ್ಳಿ, ನಿಧಾನವಾಗಿ ಈ ಥರ ಹಾಕ್ಕೊಂಡ್ರೆ ಅದೆಲ್ಲ ಒಳಗಡೆ ಕುತ್ಕೊಳ್ಳುತ್ತೆ ಹೋಗಿ ನೋಡಿ. ಈಗ ನಾನು ಹಾಕ್ಕೊಂಡಿದ್ದೀನಿ ಒಂದಕ್ಕೆ. ಇದು ನಾನು ಒಂದು ಸೈಡು ದಾರ ತಗೊಂಡು ನೀಟಾಗಿ ಕಟ್ಕೊಬೇಕು. ಸ್ವಲ್ಪ ಒಂದು 3-4 ರೌಂಡ್ ಬಿಗಿಯಾಗಿ ಸುತ್ತಿ ಕಟ್ಕೊಳ್ಳಿ, ಇಲ್ಲಾಂದರೆ ಅದು ಓಪನ್ ಆಗಿಬಿಡುತ್ತೆ ನೋಡಿ. ಈ ಥರ ಕಟ್ಕೊಬೇಕು. ಈಗ ನಾನು ಆಲ್ರೆಡಿ ಮಟನ್ ಸಾಂಬಾರು ಮಾಡಿಟ್ಟಿದ್ದೀನಿ. ಆ ಸಾಂಬಾರನ್ನ ನಾನು ಸಪ್ರೇಟ್ ಪಾತ್ರೆಗೆ ತೊಗೊಂಡು, ಆ ಸಾಂಬಾರೊಳಗಡೆ ನಾವು ಇದನ್ನು ಮೊದಲೇ ಮಾಡಿಟ್ಕೊಂಡಿದ್ದೀವಲ್ಲ, ಇದನ್ನು ಡಿಪ್ ಮಾಡಬೇಕು. ಇವಾಗ ನೋಡಿ ನಾನು ಹಾಕ್ತಾ ಇದ್ದೀನಿ ಇದನ್ನು. ನಾವು ಫ್ರೆಂಡ್ಸ್, ಲೆಡ್ ಎಲ್ಲ ಕ್ಲೋಸ್ ಮಾಡಬಾರ್ದು, ಲೆಡ್ ಕ್ಲೋಸ್ ಮಾಡಿದ್ರೆ ಅದು ಉರಿದೋಗ್ಬಿಡುತ್ತೆ. ಲೆಡ್ ಕ್ಲೋಸ್ ಮಾಡಿದೆ, ನಿಧಾನಕ್ಕೆ ಹೀಗೆ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊಬೇಕು. ಅದು ಮುಟ್ಟಿದ್ರೆ ನಿಮಗೆ ಸ್ವಲ್ಪ ಹಾರ್ಡ್ ಅನ್ನಿಸ್ಬೇಕು, ಆಗ ಅದು ಕಂಪ್ಲೀಟಾಗಿ ಬೆಂದಿದೆ ಅಂತ. ನಿಧಾನಕ್ಕೆ ತಿರುಗಿಸ್ಕೊಂಡು ಈ ಥರ ಬೇಯಿಸ್ಕೊಬೇಕು ಫ್ರೆಂಡ್ಸ್, ಅದು ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ಥರ ಮುಟ್ಟಿದ್ರೆ ತುಂಬ ಗಟ್ಟಿ ಇರಬೇಕು. ಈಗ ಹಾರಿದೆ, ನಾನು ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇದನ್ನು ನಿಧಾನವಾಗಿ ಹೀಗೆ ಪೀಸ್ ಪೀಸಾಗಿ ಕಟ್ ಮಾಡ್ಕೊಬೇಕು. ಆಹಾ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈಗ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಾಗಿದೆ, ತಿನ್ನಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್.